ಹಾಂ ಎಲ್ಲ ಭಕ್ತಾದಿಗಳಿಗೂ ಧನ್ಯವಾದಗಳು. ಏಕರಾಜನೀಶ್ವರ ಪಥ ಸುತ್ತಾಯಾಪಗಳು ಹೇಳಿ ಕಲಿಸಿ ಅವೇಳೆಯಲ್ಲಿ ಬಂದ ನನಗೂ ನಮ್ಮ ಪರಿವಾರಕ್ಕೂ ಕತ್ತರಿಸಿದ ಪವಾಡ ಕಂಡು ಒದ್ದಾಡುತ್ತಿದೆ ರಾಜನ್. ನದಿಮೂಲ, ಋಷಿಮೂಲ, ದಯಮೂಲ ನೀನಂತ ಪವಾಡಗಳೇ ಅದನ್ನು ಪರೀಕ್ಷಿಸಬಾರದೆಂದು ಧರ್ಮಶಾಸ್ತ್ರ. ರಾಜ್ಯದಲ್ಲಿ ನಡೆಯುವ ಧರ್ಮಾಚರಣೆಗಳನ್ನು ನೋಡುವುದು ಕೇಳುವುದು ಸಹ ನಮ್ಮ ಧರ್ಮ. ಹೇಳಬಹುದಲ್ಲ, ನೀನಿಂದು ನಮ್ಮ ಅತಿಥಿ, ಕೇಳಿದ್ದನ್ನು ಹೇಳಬೇಕಾದ ನಮ್ಮ ಧರ್ಮ. ನೋಡಿ, ದೇವತಾಚಾರ್ಯಗಳು ಯಾವ ಯಜ್ಞಗಳು ಸಾಂಗೋಪಾಂಗವಾಗಿ ನಡೆಯಲು ಇಂದ್ರನಿತ್ತ ಈ ಕಾಮಚರಣೆ ಕಾರಣ. ಹೀಗೆ ಎನ್ನುವುದೆಂದರೆ ನಿನ್ನನ್ನು ನಿನ್ನ ಪರಿವಾರವೂ ಪಕ್ಕರಿಸಲು ಅನುಕೂಲವಾಯಿತು. ಸುರಧೀರಿಯಿಂದ ಆರೋಪ ಮಾಡಬೇಕು. ಆಶ್ಚರ್ಯ, ರಾಮಾಶ್ಚರ್ಯ. ಇಂತಹ ಉತ್ತಮ ವಸ್ತು ಆಶ್ರಮದಲ್ಲಿರುವುದಕ್ಕಿಂತ ಅರಮನೆಯಲ್ಲಿದ್ದರೆ ಇಷ್ಟನ್ನು ಅಲ್ಲವೇ ರಾಜೇಂದ್ರ? ಲೋಕದಲ್ಲಿರುವ ರಾಜಭೋಗ ಸಾಮಗ್ರಿಗಳೆಲ್ಲವೂ ದೇವತೆಗಳು. ಅವರು ಕೊಡಬೇಕು, ನಾವು ತೆಗೆದುಕೊಳ್ಳಬೇಕು. ಅಂತಹ ವ್ಯಕ್ತಿ ಯಾರನ್ನಾದರೂ ಇದ್ದಾಗ ಅದನ್ನು ನನಗೇ ಕೊಡಿ ಎಂದು ಕೇಳುವುದಕ್ಕಿಂತ ಅಂಥದ್ದು ನಿಮಗೆ ಬೇಕು ಎಂದು ಕೇಳುವುದು ಸರಿ. ಅದೇ ಸನಾತನ ಧರ್ಮ. ಧರ್ಮಗಳ ವಾದಕ್ಕೆ ಮತ್ತೊಂದು ಸಮಯ ಕೇಳಿ ಬರುತ್ತೆ. ಆದರೆ ಕಾಮಧೇನು ನನ್ನ ಕೊಟ್ಟಾಗಲೇಬೇಕು. ಕಾಮಧೇನುವಿನ ಮೇಲಿನ ವ್ಯಾಮೋಹದಿಂದ ನಾನೇ ಮಾತಾಡುತ್ತಿಲ್ಲ ರಾಜನು. ಅದು ಎಲ್ಲಿದ್ದರೂ ದೇವತೆಗಳ ಸತ್ತು. ಅವನು ಕೊಡುವುದೋ ಆಕೆಯ ಮೇಲೆ ಅಧಿಕಾರವೋ ನನಗೆ ಸರ್ವಥಾ ಇಲ್ಲ. ಅಧಿಕಾರವಿಲ್ಲವೇ ಕೊಡಲಾರದೆ ಅಲ್ಲವೇ ಸಾಮ್ರಾಟ್ ಕಾರ್ತವೀರ್ಯಾರ್ಜುನನ ಅಂತಿಮ ನಿರ್ಧಾರ. ನೇರವಾಗಿ ಕಳಿಸಿದರೆ ಸರಿ. ಎಲ್ಲವಾದರೆ ಬಲಾತ್ಕಾರದಿಂದ ಯಾರೊಯ್ಯಬೇಕಾಗಿ ಸೇನ ವಿನಾ ತೃಣಮಪಿ ನರ್ತನ. ಅಗ್ನಿಯನ್ನು ಮುಟ್ಟುವ ಸಾಹಸಕ್ಕೆ ಕೈ ಹಾಕಬೇಡರಾದನು. ಕಾರ್ತವೀರ್ಯಾರ್ಜುನ, ಈ ಜಮದಗ್ನಿಯ ಸಮನೆಯಲ್ಲಿ ಒಂದು ತೊಟ್ಟು ರಕ್ತ ಬಿಸಿಯಾಗಿರುವವರೆಗೆ ಕಾಮಧೇನು ನಿನ್ನಂಥ ದುರಹಂಕಾರಿ ಹತ್ತಿಸಲಾರೆ. ಅಡ್ಡ ನಿಂತರೆ ಕತ್ತರಿಸಿದ್ದಲ್ಲವೇ? ಹೇಳ ರಾಜನು, ನಿನ್ನ ವಂಶ ನಾಶಕ್ಕೆ ಸಾಧನವಾಗಬೇಡ. ಅತಿಥಿಯಾಗಿ ನನ್ನ ಶಾಸ್ತ್ರಗಳಿಗೆ ಅನ್ನವಿದ್ದು ಉಪಚರಿಸಿದ್ದಕ್ಕೆ ಶಿಕ್ಷೆ ಅವನಿಂದ ಈ ದುರಂತವೇ. ನನ್ನ ಸುಮಂಗಲಿಯ ಸೌಭಾಗ್ಯಕ್ಕೆ ಮಾರಕನಾಗಿ ಬಂದೆಯ ಕಾರ್ತವೀರ್ಯ. ಸ್ತ್ರೀ ಶಕ್ತಿಯನ್ನು ಕೆಳಗೆ ಬದುಕಿದವನು ಈ ಪೃಥ್ವಿಯಲ್ಲಿ ಇಲ್ಲವೆಂಬುದು ತಿಳಿಯದೆ ಮದಾಂತ. ನಿನ್ನ ಉತ್ತಟತನಕ್ಕೆ ಪೃಥ್ವಿಕಾರ ಪ್ರಜ್ವಲಿಸಿದೆ. ಈ ಕ್ರಮಕ್ಕೆ, ಈ ಭೀಭತ್ಸಕ್ಕೆ ಕಾರಣವಾಗುತ್ತಲಕ್ಕ ಕ್ಷತ್ರಿಯರೇ ಅಧರ್ಮಿಗಳಾಗಿರುವಾಗ
ನಾವು ಸುಮ್ಮನಿರಬಾರದು. ಧರ್ಮೋದ್ಧಾರಕ್ಕೆ ಕಾಲ ಸನ್ನಿಹಿತವಾಗಿದೆ. ಶಿವನಿತ್ತ ಮಾರ್ಗವಾರ್ಥ ವಿಜೃಂಭಿಸಲಿ. ಕಟ್ಟು ಕಂಕಣವನ್ನು ಯಾರನ್ನು ಮಾಹಿತಿ ನಗರದ ರಾಜ ವೀರ್ಯಾರ್ಜುನ ಎಲ್ಲವೋ ಕ್ಷತ್ರಿಯಾಧಮ. ನಿನ್ನ ವೈದ್ಯರ ಸಮಾನೆ ಬಿಡಲು ನೀ ಭಾಗ್ಯವ. ಪರಶುರಾಮ ಅವನು ಸಾಮಾನ್ಯನಲ್ಲ. ಅವನ ಉದರದಲ್ಲಿ ಅಮೃತ ಕಲಶ ಉಂಟು. ಮೇಲಾಗಿ ಅವನು ದತ್ತಾತ್ರೇಯ ವರಪ್ರಧಾನಿ. ತ್ರಿಮೂರ್ತಿಗಳ ಶಕ್ತಿಯಿಂದಲೇ ಅವನ ಅಂತಿಮ. ತಾಯಿ, ನಿನ್ನ ಪಾದ ಧೂಳಿಯ ಪ್ರಭಾವ ಹೊಂದಿದ್ದರೆ ಸಾಕು, ಭಸ್ಮ ಮಾಡುವೆ ಆ ಕುನ್ನಿಯನ್ನ. ಇಂದ್ರನ ಮರ ಹೊಕ್ಕಲಿ, ಶಿವ ಪಾಲನೆ ಕಾಟದಲ್ಲಿ ತನ್ನ ಹಿಂದೆ ಸಮುದ್ರಗಳು ಕುಕ್ಕಲಿ, ದಶ ದಿಕ್ಕಿನ ದಿಕ್ಪಾಲಕರು ದೇಶಗೆಟ್ಟು ಓಡಲಿ, ಭೂಮಿ ಭಾಗವಾಗಿ ಮಹಾಪ್ರಳಯವೇ ಉಂಟಾಗಲಿ. ಸಪ್ತ ಲೋಕಗಳಲ್ಲಿ ಎಲ್ಲೇ ಅಡಗಿದ್ದರೂ ಸರಿ, ನವಗ್ರಹಗಳ ಮೇಲಾಡಿ, ಸೂರ್ಯ ಚಂದ್ರಾದಿಗಳ ಮೇಲಾಡಿ, ವಂಶದ ಮೇಲಾಡಿ, ಆ ಕೊಲೆ ಪಾತಕನೆಲ್ಲಿದ್ದರೂ ಸರಿ, ಶಿಗೆ ಹಿಡಿದ ತಂದು ಶಿರವ ಕತ್ತರಿಸಿ ನಿಮ್ಮ ಪಾದಕ್ಕೆ ಹೀಗಾಗಿ ಹಾಕುವೆ. ಇದೇ ನಿನ್ನ ಮಗನಾದ ಪರಶುವಿನ ಪ್ರತಿಜ್ಞೆ. ಆಶೀರ್ವಾದ ಮಾಡ್ತಾ ಇದ್ದೀನಿ. ನಾನು ನಿನ್ನ ತಂದೆಯ ಪ್ರಾಣ ತಂತುಗಳನ್ನು ನವ ದಿವಸಗಳು ಕಾಯುವೆ. ಅದರೊಳಗಾಗಿ ನೀನು ಅಮೃತ ಕಳಶವನ್ನು ತರಬೇಕು. ಇಲ್ಲವಾದರೆ ನಾನು ಅಪಶಬ್ದ ನಡೆಯಬೇಡ ತಾಯಿ. ನಿತ್ಯ ಸುಮಂಗಲಿಯಾದ ನಿನ್ನ ದರ್ಶನಕ್ಕೆ ನೀ ಇಟ್ಟ ಅವಧಿಯೊಳಗಾಗಿ ಬರಬೇಕು. ಅನುಗ್ರಹ ಎಲ್ಲವೋ ಕಾರ್ತವೀರ್ಯ. ಅನ್ನವಿಟ್ಟು ಉಪಚರಿಸಿ ಸತ್ಕರಿಸಿದ ಮಹಾಮುನಿಯನ್ನೇ ಕೊಂದ ಕ್ರಾತಕನೇ, ನಿನ್ನ ಉದರ ರಕ್ತವ ಬಯಸಿ ಬಂದಿರುವ ಕಾರಣ ಏನೆಂದೇ ಉತ್ತರವೇ? ಕಾರಣವೆಂದೆಯ ಈ ಕಾರ್ತವೀರ್ಯನ ಮುಂದೆ ಕೊಳಲಿಯನ್ನು ಹೆಗಲ ಮೇಲಿಟ್ಟು ಬಂದಾಕ್ಷರ ಈ ಕ್ಷಾತ್ರ ಪುಂಗವನ ಮುಂದೆ ಕದನಕ್ಕೆ ಕಲಕುವ ಶಕ್ತಿ ನನಗಿದೆ. ಇದು ಬರಿಯ ಕೊರಳಿಯಲ್ಲವೋ ನರಫಲ, ಮಹಾಭೀಲ ಕರಾಳ ದಿವ್ಯೆ. ಪುಟ್ಟ ಬಾಯಿ ದೊಡ್ಡ ಮಗು. ಅದಕ್ಕೋಸ್ಕರವಾಗಿ ಈ ಋಷಿ ಜಾತಿಯನ್ನ ಇರಬೇಕಾದ ಸ್ಥಳದಲ್ಲಿಯೇ ನಾವು ನಿಮ್ಮನ್ನು ಇಟ್ಟಿದ್ದು. ನಿನ್ನ ತಂದೆ ಮಾಡಿದ ರಾಜದ್ರೋಹದಲ್ಲೇ ನೀನು ಆಚರಿಸಿದರೆ ನಿನ್ನ ನೀರಿನಲ್ಲಿ ಖಂಡಪುಂಡವಾಗಿ ಕತ್ತರಿಸಿ ಬಿಡಬಲ್ಲೆ. ಆದರೆ ಎಳೆಯವರೆಂದು ಸುಮ್ಮನೆ ಬಿಟ್ಟಿರುವೆ. ಅಸಂಭವ. ಕಡಲ ಕುತೂಹಲಿಯಾದ ನನಗೆ ನಿನ್ನ ಮಾತು ಬೇಕಾಗಿಲ್ಲ. ಸಿದ್ಧನಾಗು. ಜಯ ಜಯಪಾತ್ರೆಯ
ಜನಕ ತ್ರಿಮೂರ್ತಿಯ ಶಕ್ತಿಯಿಂದ ಅಂಕುರವಾದ ಪರಶುವಿನಿಂದ ಹತನಾದ ಕಾರ್ತವೀರ್ಯ, ಕಾಲಾತೀತನಾದ ನೀಲಕಂಠನ ಕೃಪೆ ಕುಮಾರ. ಓಂ ನಮಃ ಶಿವಾಯ. ಜಮದಗ್ನಿ, ರೇಣುಕ, ನೀವು ಧನ್ಯ. ಧರ್ಮ ಸ್ಥಾಪನೆಗಾಗಿ ಜನ್ಮ ಧಾರಣೆ ಮಾಡಿದ ನಿಮ್ಮ ಕಾರ್ಯ ಸಫಲವಾಯಿತು. ಅಮ್ಮ ರೇಖಾ, ನಿನ್ನ ಪಾಟಿ ವೃತ್ತದ ಪ್ರಭಾವದಿಂದ ನಿನ್ನ ಪತಿದೇವರ ಪ್ರಾಣವನ್ನು ರಕ್ಷಿಸಿದೆ. ಅಲ್ಲದೆ ದುಷ್ಟ ಶಿಕ್ಷಣಕ್ಕೆ ಸಹಾಯಕನಾದೆ. ನಾನು ಈ ಲೋಕಕ್ಕೆ ಆದರ್ಶಪ್ರಾಯನಾದ ನಿನ್ನ ಚರಿತ್ರೆ ಚಿರಸ್ಮರಣೀಯ. ಜಮದಗ್ನಿ, ರೇಣುಕ, ನೀವಿಬ್ಬರು ಕಾರಣ ಜನ್ಮ. ಈ ಲೋಕದ ಕಾರ್ಯ ಮುಗಿಯಿತು. ಇನ್ನು ದೇವಲೋಕದಲ್ಲಿ ಬೆಳೆಯಿತು. ಧನ್ಯೋಕ್ತಿ ಪರಶು. ಇನ್ನು ಮುಂದೆ ನಿನ್ನ ತಾಣ ಮಹೇಂದ್ರ ಪರ್ವತ, ಅದೇ ನಿನ್ನ ತಪೋಭೂಮಿ. ಕುಮಾರ, ನಿನ್ನ ಹೆಚ್ಚು ತಾಯಿಗೆ ತೃಪ್ತಿಯಾಗಬೇಕು. ಹೇಳು, ಯಾವ ವರ ಕೊಡದೆ? ನಿಮ್ಮಂಥ ಮಾತಾಪಿತೃಗಳನ್ನು ಪಡೆದ ನನಗೆ ಯಾವ ಕೊರತೆಯೂ ಇಲ್ಲ. ಆದರೂ ಮಾತೃವಿನ ಮಮತೆ ಮಹತ್ವಕ್ಕಿರಲಿ. ಮುಂಬರುವ 3 ಯುಗಗಳಲ್ಲಿ ಎಲ್ಲರಿಗೂ ಅಮ್ಮ ಎಲ್ಲಮ್ಮನಾಗಿ ನೆಲೆಸಿ ನಿನ್ನನ್ನು ಸ್ಮರಿಸಿದ ಭಕ್ತರಿಗೆ ಸಕಲ ಸಂಪತ್ತುಗಳನ್ನಿತ್ತು ಯಾವ ಕೊರತೆಯೂ ಬಾರದಂತೆ ಕಾಪಾಡುತ್ತಾರೆ. ಎಲ್ಲ ನೀನೆ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೆ. ನಾದ ತಾಯಿ ನಿಂಗೆ ಲಾಲಿ ಹಾಡು, ಕೊಳ್ಳದ ತಾಯಿ ಜೀವಗಂಗೆ ವಚನಿ ಚಾಮುಂಡಿಗೆ. ಧನ್ಯವಾದಗಳು ಎಲ್ಲ. ಯಾರು ದೂರ ಮಾಡಕ್ಕಾಗಲ್ಲ ಸಾರ್. ಇದ್ದೆ ಸಾರ್ ನನ್ನ ಬ್ರ್ಯಾಂಡು.